ನಮ್ಮ ಮಗನ ಒಳ್ಳೆ ಮಗ ಅಂತ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ದೆ ನಿನ್ನ. ಇಷ್ಟು ದಿನ ನಾನು ಕೊಚ್ಚಿನ ಹೊಟ್ಟೆ ಒಳಗೆ ಇಟ್ಕೊಂಡು ನನ್ನ ರಾಜ ಬಂಗಾರ ಅಂತ ಮೆರೀತಾ ಇದ್ದೆ. ಕಾಗೆ ಬಂಗಾರ ಆಗೋದಿಯಲ್ಲ ನೀನು, ಛೇ ಅಸಹ್ಯ ಆಗಲ್ಲ ನಿಂಗೆ? ಹೌದು, ಈ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬದುಕೋದನ್ನ ಎಲ್ ಕಲ್ತ್ಕೊಂಡೆ ನೀನು? ನಿನ್ನಂತ ಮಗ ನನಗದ ಬಿಡ್ತದ? ಏನಿಲ್ಲಪ್ಪ, ಏ ನೀ ನನ್ ಮಗ ಅಲ್ವೇ ಅಲ್ಲ, ದೂರ ಇರಪ್ಪ, ನೀನ್ ದೂರ ಇರು. ಅಮ್ಮ ಏನೇನು ಅನ್ಬೇಡ ಅಮ್ಮ. ಅಂತೀನಿ, ಇನ್ನೂ ಅಂತೀನಿ, ನೀ ಮಾಡಬಾರ್ದು ಮಾಡಿದೀಯಲ್ಲ, ನಾನು ಅನ್ಬಾರ್ದನ್ನೆಲ್ಲ ಅಂತೀನಿ. ನೀನು ನಾಲಾಯಕ, ನೀ ನಾಲಾಯಕ್ಕೂ ಒಂದು ಚೂರು ಲಾಯಕ್ಕಿಲ್ಲ. ನೀನು ಮಗ ಆಗಕ್ಕೆ ಲಾಯಕ್ಕಿಲ್ಲ, ಗಂಡ ಆಗಕ್ಕೆ ಲಾಯಕ್ಕಿಲ್ಲ, ಮಕ್ಕಳಿಗೆ ಅಪ್ಪ ಆಗಕ್ಕೂ ಲಾಯಕ್ಕಿಲ್ಲ. ನೀನು ನಾಲಾಯಕ್. ನೀನು ನೀನ್ ನಾಲಾಯ್ಕು ಒಂದು ಚೂರು ಲಾಯಕ್ಕಿಲ್ಲ. ನೀನು ಮಗ ಆಗಕ್ಕೆ ಲಾಯಕ್ಕಿಲ್ಲ, ಗಂಡ ಆಗಕ್ಕೆ ಲಾಯಕ್ಕಿಲ್ಲ. ಸಾಕಮ್ಮ, ಏನೋ ನಾನ್ ಸುಮ್ನಿದ್ದೀನಿ ಅಂತ ಅವಾಗಿಂದ ಬಾಯ್ ಬಂದಾಗೆಲ್ಲ ಮಾತಾಡ್ತಿದ್ಯಲ್ಲ ನೋಡು, ಇವತ್ ಆಗಿದ್ದಕ್ಕೆಲ್ಲ ನಾನೇ ಕಾರಣ ಅನ್ನೋ ತರ ಮಾತಾಡ್ತಿದ್ಯಲ್ಲ. ಇದರಲ್ಲಿ ನಂದೆಷ್ಟು ತಪ್ಪಿದ್ಯೋ ನಿಂದು ಅಷ್ಟೇ ತಪ್ಪಿದೆ. ಏನ್ ಮಾತಾಡ್ತಿದ್ದೀರಾ ನೀವು, ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬೇಡಿ. ಏನಂದೆ ನೀನು, ಏನಂದೆ ಎಲ್ಲಿ ಇನ್ನೊಂದ್ಸಲ ಹೇಳು. ಅತ್ತೆ ಏನು ಇಲ್ಲ ಬಿಡಿ ಅತ್ತೆ, ನೀವ್ ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡಿ. ಇಲ್ಲ ಪೂಜಾ, ಬೊಗುಳ್ಳಿ ಅವ್ನ್ ಏನೇನ್ ಬೊಗಳ್ಬೇಕು ಅಂತಿದಾನೋ ಬೊಗುಳ್ಳಿ, ನಾನು ಎಲ್ಲ ಕೇಳಿಸ್ಕೋಬೇಕು. ಏನ್ ಹೇಳ್ಬೇಕು ಹೇಳೋ, ಆಗ್ಲೇ ಏನೋ ಅಂತಿದ್ಯಲ್ಲ ಹೇಳಿ, ಇನ್ನೊಂದ್ಸಲ ಹೇಳೋ. ಇದೆಲ್ಲ ಆಗೋದಕ್ಕೆ ನಾನ್ ಕಾರಣ ಅಂತ ಹೇಳ್ತಿದ್ಯಲ್ಲ ಅಮ್ಮ, ಇದಕ್ಕೆಲ್ಲ ನಾನ್ ಕಾರಣ ಅಲ್ಲ, ನೀನ್ ಕಾರಣ. ಇವತ್ ಏನೇನಾಗಿದ್ಯೋ ಇದೆಲ್ಲದಕ್ಕೂ ನೀನೇ ಕಾರಣ ಅಷ್ಟೇ. ನಿನ್ ದರ್ಪ, ನಿನ್ ದಬ್ಬಾಳಿಕೆ, ಎಲ್ಲ ನಂದೇ ನಿರ್ಧಾರ ಅಂತ ಒಂದು ಸರ್ವಾಧಿಕಾರಿ ತರ ಆಡ್ತೀಯಲ್ಲ, ಅದೇ ಕಾರಣ. ಇವತ್ ಏನಾಗಿದ್ಯೋ ಅದೆಲ್ಲದಕ್ಕೂ ನೀನೇ ಹೊಣೆ ಅಷ್ಟೇ.